ಶೆಡ್ಬಾರ್ ಸನ್ಮತಿ ವಿದ್ಯಾಲಯದ 1998 99ನೇ ಸಾಲಿನ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮ ಸಂಪನ್ನ ಕಾಗವಾಡ ತಾಲೂಕಿನ ಶೆಡ್ಬಾರ್ ಪಟ್ಟಣದ ಸನ್ಮತಿ ವಿದ್ಯಾಲಯದಲ್ಲಿ 1998 99ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು ಕಲ್ಲಿನಂತಿದ್ದ ನಮ್ಮನ್ನು ಶಿಲೆಯಾಗಿ ತಿದ್ದಿ ತೀಡಿ ಮೂರ್ತಿಯನ್ನಾಗಿ ರೂಪಿಸಿದ ಗುರುವರೆಗಳನ್ನು ಸನ್ಮಾನಿಸಿ ವಿದ್ಯಾರ್ಥಿಗಳು ಧನ್ಯತಾ ಭಾವ ಮೆರೆದರು ಶುಕ್ರವಾರ ಮೇ 6 ರಂದು 1998 99ನೇ ಸಾಲಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಎಸ್ಎಸ್ಎಲ್ಸಿ ಮುಗಿಸಿದ ನಂತರ ಪ್ರತಿಯೊಬ್ಬ ವಿದ್ಯಾರ್ಥಿಯು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ವಿವಿಧ ನಗರಗಳಿಗೆ ತೆರಳಿ ಅಲ್ಲಿ ಉನ್ನತ ವ್ಯಾಸಂಗ ಮಾಡಿ ಉಪಜೀವನಕ್ಕಾಗಿ ಹಲವಾರು ಕೆಲಸಗಳನ್ನು ಮಾಡುತ್ತಾ ತಮ್ಮ ಮಡದಿ ಮಕ್ಕಳೊಂದಿಗೆ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ 23 ವರ್ಷಗಳ ನಂತರ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಸಹಪಾಠಿಗಳನ್ನು ಪಾಠ ಕಲಿಸಿದ ಗುರುಗಳನ್ನು ಕಂಡು ಕಣ್ಣು ತುಂಬಿಕೊಂಡು ಧನ್ಯತಾ ಭಾವದಲ್ಲಿ ತೇಲಿಹೋದರು 23 ವರ್ಷಗಳ ನಂತರ ಗುರು ಶಿಷ್ಯರುಗಳ ಅಪೂರ್ವ ಸಂಗಮ ಇದಾಗಿತ್ತು ತಮ್ಮ ಜೊತೆ ಕಲಿತ ಸಹಪಾಠಿಗಳು ಇಂದು ಸಿಎ ಇಂಜಿನಿಯರ್ ಡಾಕ್ಟರ್ ಶಿಕ್ಷಕರಾಗಿ ಪ್ರಗತಿಪರ ರೈತರಾಗಿ ಕಾರ್ಮಿಕರಾಗಿ ಜೀವನ ಸಾಗಿಸುತ್ತಿರುವ ಸುಮಾರು 80 ರಿಂದ 90 ರಷ್ಟು ಸಹಪಾಠಿಗಳು ಸಮ್ಮಿಲನಗೊಂಡಿರುವುದು ವಿಶೇಷವಾಗಿತ್ತು ಕಾರ್ಯಕ್ರಮ ಪ್ರಾರಂಭವಾಗುತ್ತಿದ್ದಂತೆ ವಿದ್ಯಾರ್ಥಿಗಳು ಪುಷ್ಪವೃಷ್ಟಿಗೈದು ಗುರುವೈರೆಗಳನ್ನು ವೇದಿಕೆಗೆ ಆಧಾರದಿಂದ ಬರಮಾಡಿಕೊಂಡರು ಹಿರಿಯ ಗುರುಗಳಾದ ಎಂಎ ಗನೆ ಬಿಜೆ ಕುರುಂದ್ವಾಡೆ ಟಿಡಿ ಉಪಾದೆ ಎಸ್ಆರ್ ಪೂಜಾರಿ ಎಂಕೆ ಕಾಂಬಳೆ ಶಂಕರ್ ಕುಂಬಾರ್ ಬಿಆರ್ ಜಠಾರ್ ಬಿಬಿ ಪಾಟೀಲ್ ಎಸ್ಪಿ ಕಾಂಬಳೆ ಎಸ್ಬಿ ಇರಾಜ್ ಎಂಡಿ ಅಲಾಸೆ ಗುರುಗಳನ್ನು ಶಾಲು ಹೊದಿಸಿ ಸತ್ಕರಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮತಿ ವಿದ್ಯಾಲಯದ ಮುಖ್ಯಾಧ್ಯಾಪಕಿ ಎಂಎನ್ ಕಾಳೆನಟ್ಟಿ ವಹಿಸಿದರು ಹಿರಿಯ ಗುರುಗಳಾದ ಎಂಎ ಗನೆ ಬಿಜೆ ಕುರುಂದ್ವಾಡೆ ಬಿಆರ್ ಜಠಾರ್ ಮೊದಲಾದವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ಹಳೆಯ ವಿದ್ಯಾರ್ಥಿಗಳಾದ ಕೆಎಂ ಬರಗಾಲೆ ಸನ್ಮತಿ ಸಾಬಣ್ಣವರ್ ಅಂದಿನ ದಿನಮಾನಗಳನ್ನು ನೆನೆದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು ಕಾರ್ಯಕ್ರಮದಲ್ಲಿ ಹಿರಿಯ ಶಿಕ್ಷಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಸಂಜಯ್ ಗೌಡೆ ಸ್ವಾಗತಿಸಿದರು ಎಸ್ಎ ಶೇಖ್ ವಂದಿಸಿದರು ಸುನಿಲ್ ಮಾಲ್ಗಾಮೆ ಕಾರ್ಯಕ್ರಮ ನಿರೂಪಿಸಿದರು ಪಂಚ್ ನ್ಯೂಸ್ ಗಾಗಿ ಶೆಡ್ಬಾಳದಿಂದ ಕುಮಾರ್ ಪಾಟೀಲ್